ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಒಂದ್ ಕಡೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ರೆ, ಈ ಪಾದಯಾತ್ರೆಗೆ ಕೈ ಜನಾಂದೋಲನದ ಸಮಾವೇಶವನ್ನ ಮಾಡ್ತಾ ಇದೆ. ಈ ಸಮಾವೇಶ ಮೈಸೂರಿನಲ್ಲಿ ಇವತ್ತು ನಡೆಯುತ್ತೆ. ಕಾಂಗ್ರೆಸ್ನ ಜನಾಂದೋಲನ ಸಮಾವೇಶ ಎಷ್ಟು ಗಂಟೆಗೆ ಅಂತಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೈಸೂರಿನ ಮಹಾರಾಜ ಕಾಲೇಜು ಗ್ರೌಂಡ್ ನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಬಿಜೆಪಿ ಮತ್ತು ಜೆಡಿಎಸ್ನ ಈ ಒಂದು ಪಾದಯಾತ್ರೆ ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ಗೆ ತಲುಪುತ್ತೋ ಅದಕ್ಕಿಂತ ಮುಂಚೆನೆ ಆ ಸ್ಥಳಗಳಲ್ಲಿ ಜನಾಂದೋಲನ ಹಮ್ಮಿಕೊಳ್ಳೋದು ಕೈನ ಪ್ಲಾನ್ ಆಗಿತ್ತು, ಅಂದರೆ ಕಾಂಗ್ರೆಸ್ನ ಪ್ಲಾನ್ ಆಗಿತ್ತು. ಅದರ ಭಾಗವಾಗಿ ಮೈತ್ರಿ ನಾಯಕರ ಪಾದಯಾತ್ರೆ ಮೈಸೂರು ತಲುಪುವ ಮೊದಲೇ ಜನಾಂದೋಲನವನ್ನು ನಡೆಸಲಿಕ್ಕಿದ್ದಾರೆ. ದೋಸ್ತಿ ನಾಯಕರುಗಳಿಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ನ ವೇದಿಕೆ ಇದೀಗ ಸಜ್ಜಾಗಿದೆ. ಸಮಾವೇಶದಲ್ಲಿ 400,000 ಜನರನ್ನ ಸೇರಿಸಿ ಕೈ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕಿದೆ. ಈ ಸಮಾವೇಶದಲ್ಲಿ ಬಿಜೆಪಿ ಜೆಡಿಎಸ್ ಕಾಲದ ಹಗರಣಗಳ ಪ್ರಸ್ತಾಪ ಮಾಡುವುದರ ಜೊತೆಗೆ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡೋದಕ್ಕೆ ಮುಂದಾಗ್ತಾ ಇರೋದು, ಅಂದ್ರೆ ಕಿರು ಹೊತ್ತಿಗೆ ಬಿಡುಗಡೆ ಮಾಡೋದಕ್ಕೆ ಮುಂದಾಗಿರೋದು. ಆ ಪುಸ್ತಕದ ಹೆಸರು ಸಂಚು ಅಂತ. ಸಂಚು ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಕಾಲದ ಭ್ರಷ್ಟಾಚಾರದ ವಿಚಾರಗಳನ್ನು ಈ ಸಂಚು ಅನ್ನೋ ಪುಸ್ತಕದಲ್ಲಿ ಬರೆಯಲಾಗಿದೆ. ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಈ ಸಂಚು ಪುಸ್ತಕವನ್ನು ಬರೆದಿರೋದು. ಸೊ ಕಿರು ಹೊತ್ತಿಗೆ ಬಿಡುಗಡೆ ಮಾಡುವ ಮೂಲಕ ದೋಸ್ತಿಗೆ ತಿರುಗೇಟು ಕೊಡೋದಕ್ಕೆ ಈ ಸಮಾವೇಶದಲ್ಲಿ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ನೋಡಿ, ಮೈಸೂರಿನಲ್ಲಿ ಕಾಂಗ್ರೆಸ್ ಜನಾಂದೋಲನ ಸಮಾವೇಶಕ್ಕೆ ಇದೀಗ ಕ್ಷಣಗಳನ್ನೇ ಆಗ್ತಾ ಇದೆ. 11 ಗಂಟೆಗೆ ಶುರುವಾಗುತ್ತೆ ಈ ಸಮಾವೇಶ. ಸೊ ಅದಕ್ಕೆ ಬೃಹತ್ ವೇದಿಕೆಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಮೈಸೂರಿನ ಮಹಾರಾಜ ಕಾಲೇಜು ಗ್ರೌಂಡಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮೈಸೂರಿನಲ್ಲಿ ಆಯೋಜನೆ ಮಾಡಿರೋದ್ರಿಂದ ಸುತ್ತಮುತ್ತಲ ಜಿಲ್ಲೆಯ ಜನರು ಬರುವಂತಹ ನಿರೀಕ್ಷೆ, ಅಂದರೆ ಮೈಸೂರು, ಮಂಡ್ಯ, ಕೊಡಗು, ಹಾಸನ, ಚಾಮರಾಜನಗರ ಹಾಗೂ ರಾಮನಗರ ಸೇರಿ ಹಲವು ಜಿಲ್ಲೆಗಳಿಂದ ಸಾವಿರಾರು ಜನ ಆಗಮಿಸುವ ನಿರೀಕ್ಷೆ ಇದೆ. ಸೊ ಪ್ರತಿ ಕ್ಷೇತ್ರದಿಂದ 3 ಬಸ್ಗಳಲ್ಲಿ ಕರೆತರ್ತಾ ಇದ್ದಾರೆ ಅವರ ಬೆಂಬಲಿಗರು ಜನರನ್ನ ಕರ್ಕೊಂಬರಬೇಕು ಅಂತ ಹೇಳಿ 1,125 KSRTC 400 ಖಾಸಗಿ ಬಸ್ಗಳನ್ನ ಬುಕ್ ಮಾಡಿದ್ದಾರೆ. ಸೊ ಸಮಾವೇಶಕ್ಕೆ ಬರ್ತಾರಲ್ಲ ಅಷ್ಟು ಜನರಿಗೆ ಕೂತ್ಕೊಳ್ಳೋದಕ್ಕೆ ಚೇರ್ ವ್ಯವಸ್ಥೆ ಆಗಿದೆ. ನೋಡಿ, ಗಮನಿಸ್ತಾ ಇದ್ದೀರಿ, ನೀರಿನ ವ್ಯವಸ್ಥೆ ಆಗಿದೆ. ಜೊತೆಗೆ ಸಮಾವೇಶದ ಭದ್ರತೆಗೆ ಅಂಥೇಳಿ 5,000 ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ಡೀಟೇಲ್ಸ್ ಕೊಡ್ತಾರೆ. ಸಮಾವೇಶದ ಸಿದ್ಧತೆ ನಡೀತಾ ಇದೆಯಲ್ಲ ಆ ಸ್ಥಳದಿಂದ ನಮ್ಮ ಮೈಸೂರು ಪ್ರತಿನಿಧಿ ರಂಗಸ್ವಾಮಿ ಎಂ ಮಾದಾಪುರ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಂಗಸ್ವಾಮಿ, ಜನಾಂದೋಲನ ಸಮಾವೇಶಕ್ಕೆ ಯಾವೆಲ್ಲ ರೀತಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ? ಪ್ರಮುಖವಾಗಿ ಇಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಾ ಇರೋದು ಮೇ ಬಿ ಕಾಂಗ್ರೆಸ್ ಬಿಡುಗಡೆ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹ ಸಂಚು ಅನ್ನೋ ಪುಸ್ತಕದ ಬಗ್ಗೆ. ಸೊ ಡೀಟೇಲ್ಸ್ ಕೊಡೋದಾದ್ರೆ ಒಂದ್ ಕಡೆ ಸಿದ್ಧತೆ, ಮತ್ತೆ ಪುಸ್ತಕದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ. ಮೈಸೂರು ತತ್ವದ ವೇದಿಕೆಯೊಂದು ಸಿದ್ಧ ಆಗಿದೆ. ಒಂದೇ ದಿನದ ಅವಧಿಯಲ್ಲಿ ಇಂದು ಕಾಂಗ್ರೆಸ್ನ ಸಮಾವೇಶ ನಡೆಯುತ್ತೆ, ನಾಳೆ ಜೆಡಿಎಸ್ ಬಿಜೆಪಿಯ ದೋಸ್ತಿ ಸಮಾವೇಶ ನಡೆಯುತ್ತೆ. ಒಂದು ದಿನದ ಅಂತರದಲ್ಲಿ ಒಂದೇ ಊರಲ್ಲಿ ಒಂದೇ ವೇದಿಕೆಯಲ್ಲಿ 2 ಕಾರ್ಯಕ್ರಮಗಳು ಬೇರೆ ಬೇರೆ ಸ್ವರೂಪದ ಹೋರಾಟವನ್ನು ಮುಂದಿಟ್ಟುಕೊಂಡು ನಡೀತಾ ಇರೋದನ್ನು ಗಮನಿಸಬೇಕಾಗತ್ತೆ. ಮುಖ್ಯವಾಗಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಹಗರಣ ಮತ್ತು ಮೈಸೂರು ಮೂಡಾದಲ್ಲಿ ತಮ್ಮ ಪತ್ನಿ ಪಾರ್ವತಿ ಅವರಿಗೆ ನಿವೇಶನ ಪಡೆದಿರೋದು ಮತ್ತು 50-50 ಹೆಸರಿನಲ್ಲಿ ಆಗಿರುವ ಹಗರಣ, ಈ ವಿಚಾರಗಳನ್ನು ಮುಂದಿಟ್ಟುಕೊಂಡು ಮೈಸೂರು ಚಲೋ ಅನ್ನುವ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮಹತ್ವದ ಪಾದಯಾತ್ರೆಯನ್ನು ಬೆಂಗಳೂರಿನಿಂದ ಮೈಸೂರಿನವರೆಗೆ ನಡೆಸ್ತಾ ಇದೆ. ಅದರ ಸಮಾರೋಪ ಸಮಾರಂಭ ನಾಳೆ ನಡೀಲಿಕ್ಕಿದೆ. ಅದಕ್ಕೂ ಪೂರ್ವಭಾವಿಯಾಗಿ ಒಂದು ದಿನ ಮುಂಚಿತವಾಗಿ ಕಾಂಗ್ರೆಸ್ ಜನಾಂದೋಲನ ಸಭೆಯನ್ನು ಮೈಸೂರಿನಲ್ಲಿ ಆಯೋಜನೆ ಮಾಡಲಾಗಿದೆ. ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಲಾಗಿದೆ. ಇಂದು 11 ಗಂಟೆಗೆ ಸಮಾವೇಶ ಪ್ರಾರಂಭ ಆಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಆಪಾದನೆಗಳು ಬಂದಿರುವ ಕಾರಣಕ್ಕಾಗಿ ಮತ್ತು ವಿರೋಧ ಪಕ್ಷಗಳು ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನು ಒತ್ತಾಯಿಸಿಯೇ ಮೈಸೂರು ಚಲವನ್ನು ನಡೆಸ್ತಾ ಇರುವ ಕಾರಣಕ್ಕಾಗಿ ಮೈಸೂರಿನಲ್ಲಿ ಅದಕ್ಕೆ ಟಕ್ಕರ್ ಕೊಡುವ ಉದ್ದೇಶದಿಂದಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇಡೀ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗ್ತಾರೆ ಮತ್ತು ಅವರು ಮಾಡುವಂತಹ ಭಾಷಣ ಇರಬಹುದು ಅಥವಾ ಅವರು ಪ್ರಸ್ತಾಪ ಮಾಡಲಿರುವ ವಿಚಾರಗಳೇನಿದ್ದಾವೆ
ಇರ್ತವೆ ಅವು ಅತ್ಯಂತ ಗಮನವನ್ನು ಸೆಳಿತವೆ. ಅದರ ಜೊತೆಗೆ ಸಂಚು ಅನ್ನುವಂತಹ ಕಿರು ಹೊತ್ತಿಗೆಯನ್ನು ತರುವ ಮೂಲಕವಾಗಿ JDS ಮತ್ತು BJP ತಮ್ಮ ಅವಧಿಯಲ್ಲಿ ನಡೆಸಿರುವ ಹಗರಣಗಳೇನು, ಅದರ ಜೊತೆಗೆ ಅಧಿಕಾರದಿಂದ ಕೆಳಗಿಳಿಸುವ ಸಲುವಾಗಿ ಸಿದ್ದರಾಮಯ್ಯ ಅವರ ವಿರುದ್ಧ ಮಾಡಿರುವಂತಹ ಸಂಚೇನು ಅನ್ನೋದನ್ನ ಪ್ರಸ್ತಾಪ ಮಾಡಲಿಕ್ಕೆ ವೇದಿಕೆ ಸಿದ್ಧ ಆಗಿದೆ. ಈಗ ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ಮೆಟಲ್ ಡಿಟೆಕ್ಟರ್ಗಳನ್ನು ಹಾಕುವ ಮೂಲಕವಾಗಿ ಸಾರ್ವಜನಿಕರು ಯಾರು ಸಭೆಗೆ ಆಗಮಿಸ್ತಾರೆ ಅವರು ಏನು ಅವಕಾಶ ಇಲ್ಲದ ವಸ್ತುಗಳನ್ನು ಒಳಗೆ ಒಯ್ಯದೇ ಇರುವ ರೀತಿಯಲ್ಲಿ ನೋಡಿಕೊಳ್ಳಲಾಗ್ತಾ ಇದೆ. ಇನ್ನು ವೇದಿಕೆಯ ದೃಶ್ಯಗಳನ್ನು ನೀವು ಗಮನಿಸಬಹುದು, ಅಂದಾಜು 100,000 ಆಸನ ವ್ಯವಸ್ಥೆ ಮಾಡಲಾಗಿದೆ. ಅಂದರೆ 100,000 ಜನ ಸೇರಿಸಬೇಕು ಅನ್ನುವುದು ಕಾಂಗ್ರೆಸ್ನ ಗುರಿಯಾಗಿದೆ. ಆ ಕಾರಣಕ್ಕಾಗಿ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ 3 ಬಸ್ಗಳನ್ನು ಕಳಿಸಲಾಗಿದೆ. ಅದರಂತೆ ಸುಮಾರು 1,125 KSRTC ಬಸ್ಗಳನ್ನು ಜನರನ್ನು ಕರೆದುಕೊಂಡು ಬರಲಿಕ್ಕಾಗಿ ಕಾಂಗ್ರೆಸ್ ಬಳಸಿಕೊಳ್ತಾ ಇದೆ. ಅದರ ಜೊತೆಗೆ ಸುಮಾರು 400 ಖಾಸಗಿ ಬಸ್ಗಳನ್ನು ಕೂಡ ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಮತ್ತು ಪ್ರತಿ ಇಡೀ ಮೈಸೂರಿನಲ್ಲಿ ನಡೀತಾ ಇರುವ ಕಾರ್ಯಕ್ರಮ ಇದಾಗಿರುವ ಕಾರಣಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಮ್ಮ ಏನು ನಿಷ್ಠೆಯನ್ನು ಪ್ರದರ್ಶನ ಮಾಡುವ ಉದ್ದೇಶದಿಂದಲೂ ಕೂಡ ಕಾಂಗ್ರೆಸ್ ನಾಯಕ ಈ ಕಾರ್ಯಕ್ರಮದ ಬಗ್ಗೆ ಆಸಕ್ತಿಯನ್ನು ವಹಿಸಿದ್ದಾರೆ. ಜನ ಸೇರಿಸುವಂತಹದ್ದು ಅತಿ ದೊಡ್ಡ ಸವಾಲಾಗುತ್ತೆ, ಯಾಕೆಂತಂದ್ರೆ ತಮ್ಮ ಶಕ್ತಿ ಪ್ರದರ್ಶನವೇ ಈ ಇಡೀ ಕಾರ್ಯಕ್ರಮದ ಅತಿ ಮುಖ್ಯವಾದಂತಹ ವಿಚಾರ ಆಗುತ್ತೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಸುಮಾರು 100,000 ಜನರನ್ನು ಸೇರಿಸುವ ಮೂಲಕವಾಗಿ ಬೃಹತ್ ಸಮಾವೇಶವನ್ನು ಇಂದು ನಡೆಸಲಿದೆ. ಇದಕ್ಕೆ ಪ್ರತಿಯಾಗಿ ನಾಳೆ ಕಾಂಗ್ರೆಸ್ ವಿರುದ್ಧವಾಗಿ JDS ಮತ್ತು BJP ತಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕಾಗಿ ಇದೇ ವೇದಿಕೆಯಲ್ಲಿ ಮತ್ತೊಂದು ಸಮಾವೇಶವನ್ನು ಏನು ಮೈಸೂರು ಚಲೋ ಸಮಾರೋಪ ಸಮಾವೇಶ ಅನ್ನುವ ರೀತಿಯಲ್ಲಿ ಆ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನಡೆಸಲಿದೆ. ಶರತ್ ಹುಣಸೂರು, ಥ್ಯಾಂಕ್ ಯು ರಂಗಸ್ವಾಮಿ ಡೀಟೇಲ್ಸ್ಗಾಗಿ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.